ಶೀತಕಾಲದಲ್ಲಿ ಕೆಮ್ಮು ಮತ್ತು ನೆಗಡಿ ಅನ್ನುವು ಹಾಲಿಡೇಸ್ ನಲ್ಲಿ ಅಜ್ಜಿ ಮನೆಗೆ ಬರುವ ಮಕ್ಕಳಂತೆ ಬರ್ತವೆ. ಒಂದ್ಸಲ ಬಂದ್ರೆ 15 ದಿನ ಅಂತೂ ಇರೋದು ಪಕ್ಕ. ಮಕ್ಕಳನ್ನ ಬೇಗ ಕಳ್ಸಕ್ಕಾಗಲ್ಲ, ಆದ್ರೆ ಕೆಮ್ಮು ಮತ್ತು ನೆಗಡಿನ ಮೆಣಸು, ವೀಳ್ಯದೆಲೆ ಮತ್ತು ತುಳಸಿಯಿಂದ 10 ನಿಮಿಷದಲ್ಲಿ ಹೋಗ್ಲಾಡಿಸಬಹುದು ಎಂಬುದು ನಿಮಗೆ ಗೊತ್ತಾ? ವಾತಾವರಣದಲ್ಲಿ ಬದಲಾವಣೆ ಆದ್ರೆ ಸಾಕು, ಫಸ್ಟ್ ನಮ್ಮ ಬಾಡಿನ ಅಟ್ಯಾಕ್ ಮಾಡೋದೇ ಕೆಮ್ಮು ಮತ್ತು ನೆಗಡಿ. ಕೆಮ್ಮು ಮತ್ತು ನೆಗಡಿ ಬಂದ ತಕ್ಷಣ ಓಡೋಗಿ ಇಂಗ್ಲಿಷ್ ಮೆಡಿಸಿನ್ ತಗೋಬೇಡಿ. ಅದರಿಂದ ತಾತ್ಕಾಲಿಕವಾಗಿ ಉಪಶಮನ ಸಿಗುತ್ತೆ, ಆದ್ರೆ ಅದರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಅಂತ ನಿಮ್ಗೂ ಗೊತ್ತು. ಸನಾತನ ಧರ್ಮದ ಆಯುರ್ವೇದದಲ್ಲಿ 100 ವರ್ಷಗಳಿಂದ ಯೂಸ್ ಮಾಡಿರ್ತಕ್ಕಂತಹ ಕಾಂಬಿನೇಷನ್ ನ ಈಗ ತಿಳ್ಕೊಳ್ಳೋಣ. 20 ಗ್ರಾಂ ಮೆಣಸು, 2 ವೀಳ್ಯದೆಲೆ, ಸ್ವಲ್ಪ ತುಳಸಿ ಎಲೆಗಳು, ಅದಕ್ಕೆ ನೀರು ಸೇರಿಸಿ ಒಂದು ಕಬ್ಬಿಣದ ಕಡಾಯಿಯಲ್ಲಿ 10 ನಿಮಿಷಗಳ ಕಾಲ ಲೋ ಫ್ಲೇಮ್ ನಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಕುದಿಸಿ. ಈ ಮಿಶ್ರಣವನ್ನು ಫಿಲ್ಟರ್ ಮಾಡಿಕೊಂಡು ಬೆಳಿಗ್ಗೆ ಮತ್ತು ಸಂಜೆ ಬಿಸಿ ಬಿಸಿಯಾಗಿ ಟೀ ಕುಡಿದಂತೆ ಕುಡೀರಿ. ನನ್ನ ಚಾನಲ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ವಿಡಿಯೋಸ್ ನ ಒಮ್ಮೆ ನೋಡಿ. ಇನ್ಫಾರ್ಮೇಶನ್ ಇದೆ ಮತ್ತು ವರ್ತಿ ಅನಿಸಿದ್ರೆ ಮಾತ್ರ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.